ಕಬ್ಬು ಸಾಕಾಣಿಕೆ ದರ ಹೆಚ್ಚಳ ಮಾಡುವಂತೆ ಶ್ರೀ ಚಾಮ್ಶುಗರ್ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಮದ್ದೂರ್ ತಾಲೂಕು ಭಾರತೀನಗರದ ಅಲ್ಗೂರು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಚಾಮ್ಶುಗರ್ ಲಾರಿ ಮಾಲೀಕ ಸಂಘದ ಕಾರ್ಯದರ್ಶಿ ಕೆಂಪಯ್ಯ ಅವರು ಮಾತನಾಡಿ, ಡೀಸೆಲ್ ಬೆಲೆ ಹೆಚ್ಚಳದಿಂದ ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಾಣಿಕೆ ಮಾಡಲು ರೈತರಿಗೆ ನಷ್ಟ ಉಂಟಾಗುತ್ತಿದೆ. ಕಬ್ಬು ಸಾಗಾಣಿಕೆ ದರವನ್ನು ಹೆಚ್ಚಳ ಮಾಡುವಂತೆ ರಾಜ್ಯ ಸರ್ಕಾರದ ಸಕ್ಕರೆ ಆಯುಕ್ತರು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಆದರೂ ಸಹ ಕಾರ್ಖಾನೆ ಆಡಳಿತ ಮಂಡಳಿ ಕಬ್ಬು ಸಾಗಾಣಿಕೆ ದರ ಹೆಚ್ಚಳ ಮಾಡಿಲ್ಲ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಕೂಡಲೇ ಸಕ್ಕರೆ ಆಯುಕ್ತರ ಆದೇಶವನ್ನು ಕಾರ್ಖಾನೆ ಆಡಳಿತ ಮಂಡಳಿ ಪಾಲಿಸಬೇಕು. ಲಾರಿ ಮಾಲೀಕರ ಕುಟುಂಬವನ್ನು ಉಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದೇ ವೇಳೆ ಸಂಘದ ಉಪಾಧ್ಯಕ್ಷ ಅಕ್ಕೂರು ನಿಂಗೇಗೌಡ, ನಿರ್ದೇಶಕರಾದ ರಾಜ್ಕುಮಾರ್, ಮಹೇಶ್, ಸಾಗರ್, ಅಣ್ಣೂರ್ ವರ್ಧ, ನವೀನ್ ಸೇರಿದಂತೆ ಅನೇಕ ಲಾರಿ ಮಾಲೀಕರು ಉಪಸ್ಥಿತರಿದ್ದರು. ನಾವು ಒಕ್ಕೂಟದ ಆದೇಶದ ಮೇರೆಗೆ ನಮ್ಮ ಅಧ್ಯಕ್ಷರಾದ ವೇಣುಗೋಪಾಲ್ ಅವರು ಕರೆ ಕೊಟ್ಟಿದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಂಡು ನಾವು ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದು ಆಯುಕ್ತರು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಆದೇಶ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಸಹ ಕಂಪನಿಗಳಿಗೆ ಯಥಾವತ್ತಾಗಿ ಜಾರಿ ಮಾಡಿದಂತಹ ಆದೇಶ ಮಾಡಿದ್ದಾಗ ಅವರು ಯಾವುದಕ್ಕೂ ಬೆಲೆ ಕೊಡದೆ ನಮಗೆ ಹೀನಾಮೆ ಸೇರಿಸ್ತಾ ಇದ್ದಾರೆ. ಅದನ್ನು ಯಥಾವತ್ತಾಗಿ ಇಂದಿನಿಂದಲೇ ಜಾರಿ ಮಾಡಬೇಕು ಅಂತ ನಾವು ಈ ಮೂಲಕ ಸಂಘದ ಪರವಾಗಿ ಆಗ್ರಹ ಮಾಡ್ತಾಯಿದ್ದೇವೆ. ಸರ್ಕಾರವನ್ನು ಮಾಹಿತಿ ಮಾಡಿರ್ತಾರೆ, ಆ ಪ್ರಕಾರ ಡಿ ಸಿ ಅವರಿಗೆ ನಾವು ಮಾಹಿತಿ ಕಲ್ಪಿಸಿದ್ದೇವೆ. ಅದರ ಪ್ರಕಾರ ನಮಗೆ ಲಾರಿ ಇದಕ್ಕೆ ನಮಗೆ ಇದನ್ನು ಬಾಡಿಗೆ ಇದನ್ನು ಹೆಚ್ಚುವರಿ ಮಾಡಿಕೊಡಲಾಗಿ ನಾವು ಮಾತಾಡ್ತಾ ಇದ್ದೀವಿ. ಸನ್ಮಾನ್ಯ ಆಯುಕ್ತರು ಆದೇಶ ಮಾಡಿರುವಂತೆ ಟ್ರಾನ್ಸ್ಪೋರ್ಟ್ ಬೆಲೆಯನ್ನು ನಿಗದಿಪಡಿಸಬೇಕಂತ ಕೇಳಿ ಎಲ್ಲರಿಗೂ ಆದೇಶ ಹೊರಡಿಸಿದ್ದಾರೆ. ಆದರೂ ಇನ್ನೂ ಇಲ್ಲಿವರೆಗೂ ಡಿ ಸಿ ಮತ್ತು ತಹಸೀಲ್ದಾರ್ ಎಲ್ಲರೂ ಸಹಕರಿಸಿದ್ದಾರೆ. ಕಂಪನಿಯವರು ಇದಕ್ಕೆ ನಮಗೆ